ತಾತ ಅಪ್ಪ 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 ಶ್ರೀಮಂತು ಯಾಕೋ ಕಿರ್ಚಾಡ್ತಾ ಇದೀಯಾ? ಏನಾಯ್ತು ರೀ? ಅಪ್ಪ ಏನಿದೆಲ್ಲ? ಅದು ಮನೆ ಕ್ಲೀನ್ ಮಾಡಿದ್ವಲ್ಲ, ಬೇಡದೆ ಇರೋದೆಲ್ಲ ತಂದಿಟ್ಟಿದೀವಿ. ಗುಜ್ರಿಗೆ ಹಾಕಿದ್ರೆ ದುಡ್ಡು ಬರುತ್ತೆ ಕಣೋ. ನೀನ್ ಕೇಳ್ದಿರ ಹಾಕಿದ್ರೆ ನೀನ್ ಬೈತಿ ಅಲ್ವಾ? ಅಜಯ್, ನಾನು ಕೇಳ್ತಿರೋದು ಗುಜ್ರಿ ಬಗ್ಗೆ ಅಲ್ಲ. ತಾತನ್ ಫೋಟೋ ಇಲ್ಲಿಗೆ ಹಾಕಿದ್ದು. ಅಪ್ಪ ನಿಮ್ನೆ ಕೇಳ್ತಿರೋದು, ತಾತನ್ ಫೋಟೋನ ಯಾರು ಕಸಕ್ಕೆ ಬಿಸಾಕಿದ್ದು? ಅದು ನನಗೆ ಗೊತ್ತಿಲ್ಲ ಶ್ರೀಮಂತು. ನಾನು ಅಡುಗೆ ಮನೇಲಿದ್ದೆ. ಇವರೆಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ರು. ಇವ್ರು ಯಾರೋ ಆಚೆ ತಂದು ಹಾಕಿರ್ಬೇಕು. ನಾನು ಇಲ್ದೇ ಇರುವಾಗ ನನ್ನ ರೂಮ್ನ ಕ್ಲೀನ್ ಮಾಡ್ಬಿಡಿ ಅಂತ ಹೇಳಿದ್ದೀನಿ ತಾನೆ. ಯಾರು ನನ್ನ ರೂಮ್ ಕ್ಲೀನ್ ಮಾಡಿದ್ದು? ಕ್ಲೀನ್ ಮಾಡಿದ್ದಲ್ದೆ ನನ್ನ ದೇವ್ರ ಫೋಟೋನೇ ಆಚರಿಸ್ತಿದ್ದೀರಾ? ಯಾರಿಂತ ಕೆಲಸ ಮಾಡಿದ್ದು? ನಿಮ್ಮನ್ನೇ ಕೇಳ್ತಿರೋದು. ಯಾರಾದ್ರೂ ಬಾಯ್ಬಿಟ್ಟು ಮಾತಾಡಿ. ಶ್ರೀಮಂತು, ಇಲ್ಲಿ ನಿಂತಿದ್ದಾಳಲ್ಲ ಈ ವಾಸಂತಿ, ಇವಳೇ ಕಣೋ ನಿನ್ ರೂಮನ್ ಕ್ಲೀನ್ ಮಾಡಿ ನಿಮ್ ತಾತನ್ ಫೋಟೋ ತಂದು ಇಲ್ಲಿ ಕಸಕ್ ಹಾಕಿರೋದು. ನಾನ್ ಬೇಡ ಅಂತ ಹೇಳ್ದೆ, ಇವಳು ಕೇಳಲಿಲ್ಲ, ತಂದು ಹಾಕೇ ಬಿಟ್ಟಿದ್ದಾಳೆ. ಏ ಅಮ್ಮ, ನಾನ್ ಕ್ಲೀನ್ ಮಾಡಿದ್ದು ಹಾಲ್ ಮಾತ್ರ. ನಾನ್ ಶ್ರೀಮಂತನ್ ರೂಮ್ ಕಡೆ ಹೋಗೇ ಇಲ್ಲ. ಏಯ್ ಸಾಕು, ಮುಚ್ಚೆ ಬಾಯಿ. ಕೆಲ್ಸಕ್ ಬಾರ್ದೇ ಇರೋ ಈ ಮುದ್ಕನ್ ಫೋಟೋ ಯಾಕಿರ್ಬೇಕು? ಈ ಮುದ್ಕನ್ ಫೋಟೋ ಇಂದ ಏನ್ ಪ್ರಯೋಜನ ಅಂತ ಹೇಳಿ ತಗೊಂಡ್ ಬಂದ್ ಬಿಸಾಕಿದ್ ನೀನೇ ಅಲ್ವೇನೆ? ಏ ಅಮ್ಮ, ಏನೇನೋ ಯಾಕಮ್ಮ ಹೇಳ್ತಾ ಇದ್ಯಾ? ಅಚ್ಚಿ, ನಿನಗ್ ಗೊತ್ತಾಗೋದಿಲ್ಲ, ನೀನ್ ಸುಮ್ನಿರು ಸಪ್ತಮಿ. ಅಜ್ಜಿ ಹೇಳ್ದೆ ಕೇಳ್ದೆ ತಾತನ್ ಫೋಟೋನ ಆಚೆ ಇಟ್ಟು ಪಾಪ ಅಮ್ಮನ ಮೇಲೆ ಹೇಳ್ತಿದಾರಲ್ಲ. ಯಾಕಮ್ಮ ವಾಸಂತಿ ಈ ತರ ಕೆಲಸ ಮಾಡಿದೆ? ಮೊದಲೇ ಶ್ರೀಮಂತಂಗೆ ಅವ್ರ ತಾತ ಅಂದ್ರೆ ಪಂಚ ಪ್ರಾಣ. ಅಯ್ಯೋ ಅಣ್ಣ, ನಿಜವಾಗ್ಲೂ ನಾನು ಈ ಕೆಲಸ ಮಾಡಿಲ್ಲ ಅಣ್ಣ. ಈ ಅಮ್ಮ ಸುಮ್ನೆ ಸುಳ್ಳು ಹೇಳ್ತಿದ್ದಾಳೆ. ಏಯ್ ಬಾಯ್ ಮುಚ್ಚೆ. ಸುಳ್ಳು ಹೇಳ್ತಾ ಇರೋದು ನಾನಲ್ಲ, ನೀನು. ಶ್ರೀಮಂತು, ಸುಳ್ಳು ಹೇಳ್ತಾ ಇರೋದು ಇವಳೆ ಕಣೋ, ತಂದೆ ಎಸ್ತಿರೋದು ಇವಳೆ. ನಾನು ಇವಳ ಹತ್ರ ನನ್ ಗಂಡನ ಫೋಟೋ ಬಿಸಾಕ್ಬೇಡ ಕಣೆ, ಶ್ರೀಮಂತು ಬಂದ್ರೆ ಸುಮ್ನೆ ಬಿಡೋದಿಲ್ಲ ಅಂತ ಎಷ್ಟು ಕೇಳ್ಕೊಂಡೆ ಗೊತ್ತಾ? ಈ ಮುದಿ ನನ್ ಮಗ ಅಪ್ಪನಾಗಿ ಗಂಡನಾಗಿ ಏನೂ ಮಾಡಿಲ್ಲ. ಈ ಫೋಟೋ ಬಂದಿರೋದು ಬೇಡ ಅಂತ ಹೇಳಿ ಬಿಸಾಕೆ ಬಿಟ್ಲು ಕಣೋ. ನಿಮ್ ತಾತ ಈ ತರ ಅನಾಥವಾಗಿ ಬಿದ್ದಿರೋದ್ ನೋಡಿ ನನಗ್ ಹೊಟ್ಟೆ ಉರಿತಾ ಇದೆ ಮೊಮ್ಮಗ್ನೆ. ಇವಳನ್ನ ಮಾತ್ರ ಸುಮ್ನೆ ಬಿಡಬೇಡ ಶ್ರೀಮಂತ. ಎಷ್ಟು ಧೈರ್ಯ ಇದೆ ನಿಮಗೆ ನನ್ನ ತಾತನ ಫೋಟೋನ ಆಚರಿಸ್ತಿದ್ದೀರಾ? ಇಲ್ಲ ಕಣಪ್ಪ ಶ್ರೀಮಂತು, ನಾನಂತೂ ಆ ಕೆಲಸ ಮಾಡಿಲ್ಲ. ಸಾಕು, ನಿಲ್ಸಿ. ನನ್ನ ತಾತನ ಫೋಟೋನೇ ಮನೆಯಿಂದ ಆಚರಿಸ್ತೀರಾ ಅಂದ್ಮೇಲೆ ನಿಮಗೆ ಮನೇಲಿ ಜಾಗ ಇಲ್ಲ. ಈಗಿಂದ ಈಗ್ಲೇ ಗಂಟು ಮುಟ್ಟೆ ಕಟ್ಕೊಂಡು ಆಚೆ ಹೋಗ್ತಾ ಇರಿ.